ನನ್ನ ಮನೆಗೆ ಬಂದು ಬಾಯಿಗೆ ಬಂದ ಹಾಗೆ ಬಗೆದಲ್ಲದೆ ಮೇಲಾಗಿ ಪತ್ರವನ್ನು ಹರಿದು ಹಾಕುವಷ್ಟು ಧೈರ್ಯ ಬಂದಲ್ಲೇ ಮಗನೇ. ಮೊದಲು ಈ ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತುಕೊಳ್ಳೆ. ಮರ್ಯಾದೆ ಅದು ನಿನ್ನಂತ ಬಂಡನಿಗೆ ಮರ್ಯಾದೆ. ಲೇ ಗೌಡ, ದುಡ್ಡಿದೆ ಎಂದ ಮಾತ್ರಕ್ಕೆ ನಾನೇ ದೊಡ್ಡವನೆಂದು ಹೇಳಿಕೊಳ್ಳುವ ದಡ್ಡ ಸಾಹುಕಾರ ಲೇನಿ. ನೀನೆಲ್ಲ ದೊಡ್ಡವನು. ತಿನ್ನುವ ತುತ್ತನ್ನು ಹಂಚಿಕೊಂಡು ತಿನ್ನುವವನು ದೊಡ್ಡವನು. ಕಷ್ಟ ಬಂದಾಗ ಕರುಣೆ ತೋರಿ ಜೊತೆಯಲ್ಲಿದ್ದು ಕಣ್ಣೀರು ಹಾಕುವವನು ದೊಡ್ಡವನು. ಬಡವರ ಬಾಳನ್ನು ಅರಿತುಕೊಂಡು ಸಿಹಿ ಕೈಯನ್ನು ಹಂಚಿಕೊಳ್ಳುವನು ದೊಡ್ಡವನು. ದುಡ್ಡಿನ ಬೆಲೆ ಗೊತ್ತಿಲ್ಲದೆ ದುಡ್ಡಿನ ದರ್ಪದಲ್ಲಿ ಸರ್ಪವಾಗಿ ದೌರ್ಜನ್ಯ ತೋರುವ ದಡ್ಡ. ರೈತರ ಹಣವನ್ನು ಎತ್ತಿ ಹಾಕಿ ಬಡವರನ್ನು ಹೀಯಾಳಿಸಿ ಹರಾಮಿ ದುಡ್ಡಿನಲ್ಲಿ ಹಮ್ಮೀರನಾಗಿ ಮೆರೆಯುತ್ತಿರುವ ನೀನೊಬ್ಬ ಹರಂಕೋರಲೇ. ಗಂಭೀರವಾಗಿ ನಡೆಯುತ್ತಿದೆಯಲ್ಲ ವಾಗ್ವಾದ, ಚೀರಾಟದ ಸುರಿಮಳೆ. ಇವನ್ಯಾರು? ಇದು ಎಲ್ಲ ಹಾಗೆ ಇದ್ದಿತ್ತು. ನೀನು ಅದರ ಬಗ್ಗೆ ಏನೇನು ತಿಳಿ ಕೆಡಿಸಿಕೊಳ್ಳಬೇಡ. ಮೊದಲು ಈ ರೆಸ್ಟ್ ತೆಗೆದುಕೋ. ಇಲ್ಲ ಗೌಡರೇ, ನಿಮಗೆ ಬಾಯಿಗೆ ಬಂದಂತೆ ಮಾತನಾಡುವ ಈ ಕತ್ತೆಯನ್ನು ಒದ್ದು ಬುದ್ಧಿ ಕಲಿಸುತ್ತಾನೆ. ನೀವು ಹೇಳಿದರೆ ಹಾದು. ಹಾಗಾದರೆ ನಿಮ್ಮ ಮನಸ್ಸನ್ನು ನೋಯಿಸಲು ನನಗೆ ಇಷ್ಟವಿಲ್ಲ. ನೀವು ಹೇಳಿದಂತೆ ನಾನು ಹೋಗುತ್ತೇನೆ. ಹಣವನ್ನು ಗೌಡರೇ, ನಿಜವಾಗಲೂ ನೀವು ಈ ಶೆಟ್ಟಿನ ಪಡೆಯಲೇಬೇಕಾದರೆ ಪುಣ್ಯ ಮಾಡಿರಬೇಕು. ನನಗೆ ಸ್ವರ್ಗ ತೋರಿಸಿಬಿಟ್ಟ ಈ ಶೆಟ್ಟಿ. ಅವಳು ದುರ್ಗಿ ಅಲ್ಲ ಗೌಡರೇ, ಅಪ್ಸರೆ. ಹೋ ಹೋ. ಶೆಟ್ಟಿ ಮಾತ್ರ ಕೊಟ್ರ ಖುಷಿನ ಇಲ್ಲ. ಗೌಡ್ರೆ, ಈ ಹವೆಯಾಗಿ ಯಾರು? ಹಣ ಅಂದರೇನು ಹಾಳಿ ಅಂತ ತಿಳಿದಿದ್ದ ನನಗೆ ನನ್ನ ಮಗ. ಲೇ ಇನ್ಸ್ಪೆಕ್ಟರ್, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ನನಗೆ ನಾಲಿಗೆ ಬಿಗಿ ಹಿಡಿದು ಮಾತನಾಡು ಅನ್ನುವುದಕ್ಕೆ ನೀವ್ಯಾರು? ಹುಲಿಯೋ? ಈ ಹಳ್ಳಿಯಾಗೆ ಹುಲಿ, ಕೊಂಡ ಹುಲಿ. ಹಳ್ಳಿಯ ಹುಲಿ? ಹುಲಿ ಸುತ್ತಮುತ್ತಲಿನ 16 ಹಳ್ಳಿಗೆ ಗಂಡು ಹುಲಿಗಳಾಗಿ ಮೆರೆಯುವ ಈ ಪುಂಡಗೌಡನಿರುವಾಗ ನೀನ್ಯಾವ ಹುಲಿಲೇ ಬಡ್ಡಿಯ ನನ್ನ ಮಗನೇ? ಗೌಡರೇ, ಯಾರಿವನು? ಓಹೋ, ಇವನು ಆ ಶಶಾಂಕನ ಸಾಲವನ್ನು ತೀರಿಸುವುದು ಬಿಟ್ಟ ಅವನ ಸ್ನೇಹಿತ ರವಿರಾಜ್. ಸಾಲವನ್ನು ತೀರಿಸಲು ಬಂದ ದಾನಶೂರ ಕರ್ಣ, ಕಲಿಯುಗದ ಕರ್ಣ ರವಿರಾಜ್. ಓಹೋ, ನೀನಾ ಬಡವರ ಬಂಧು? ಬಡವರ ಬಂಧು ಅಷ್ಟ ಅಲ್ಲದೆ ನಿಮ್ಮಂತ ಕೆಟ್ಟ ನನ್ನ ಮಕ್ಕಳ ಕೆಟ್ಟಿನಿಲ್ಲೋ ಈ ಹಳ್ಳಿಯ ಹುಲಿ, ಈ ಹಳ್ಳಿಯ ಪುಂಡ ಹುಲಿ. ಸುಮ್ಮನೆ ಹುಲಿ ಹೆಣ್ಣು ಎಂದು ಮಗಳಿಕೊಳ್ಳಬೇಡ. ಒಂದು ದಿನ ಬಲಿ ಆಗುವ ಈ ಹಾವಿನ ಕೈಯಲ್ಲಿ. ಸುಮ್ಮನೆ ಸಲಾ ಹೊಡೆದು ಹೊರಟು ಹೋಗು. ನಿನಗೆ ಸಾಲ ತೀರಿಸುವುದು ಆಗುವುದಿಲ್ಲ. ಆ ಶಶಾಂಕನಿಗೆ ಹೋಗಿ ಹೇಳು, ಅವನ ತಂಗಿಯನ್ನು ಈ ಗೌಡನ ಮನೆ ಕೆಲಸಕ್ಕೆ ಕಳಿಸು ಎಂದು. ಇನ್ಸ್ಪೆಕ್ಟರ್,
ಸಂಬಳಕ್ಕ ನೆಯತ್ತಿನಿಂದ ದುಡಿಯುವುದು ಕಲಿಲೆ. ಅದನ್ನು ಬಿಟ್ಟು ಈ ಹೇಸಿಗೌಡನ ಹತ್ತಿರ ನಾಯಿ ಬಿದ್ದಂಗ ಬಿದ್ದಿಯಲ್ಲ, ನಾಚಿಕೆಯಾಗಬೇಕು ನಿನ್ನ ಜನ್ಮಕ್ಕ. ಹೇಸಿ ಸೋಳೆ ಮಗನ ಕೂಡಿದ ಹೊತ್ತಿನಲ್ಲಿ ಮನೆಯನ್ನೇ ಮರೆತು ಈ ಹನಕ ಗೌಡನ ಮನೆ ಕಾವಲುಗಾರನಾಗಿ ಬಿದ್ದಿಯಲ್ಲೇ. ಹೋಗು, ನಿನ್ನ ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ಮನೆಯಲ್ಲಿದಳೋ ಇಲ್ಲ ಮತ್ತೊಬ್ಬನ ತೋಳತೆಕ್ಕೆಲ್ಲಿದಳೋ ಅಂತ. ಕಟ್ಟಿಕೊಂಡ ಹೆಂಡತಿಗೆ ಸುಖ ಕೊಡಲಾಗದ ಚಂಡ, ಮತ್ತೊಂದು ಹೆಣ್ಣಿನ ಸುಖ ವಹಿಸುವ ಬಂಡ. ಈ ಕೆಲಸ ಬಿಟ್ಟು ನಿನ್ನ ಹೆಂಡತಿಗೆ ಒಳ್ಳೆ ಗಂಡನಾಗಿ ಬಾಳು. ಬಂಡ ಆದ್ರೆ ಗಿತ್ತಿಗೆ ಹುಟ್ಟಿದ ಬಂಡ ಆದ್ರೆ ಗಿತ್ತ ಮಗನೇ. ನನ್ನ ಗುಂಡೇಟಿಗೆ ನಿನ್ನ ಉಸಿರು ಆ ಯಮನ ಪಾದಕ್ಕೆ, ಈ ನಿನ್ನ ದೇಹ ಈ ಸೂರ್ಯಕಾಂತನ ಪಾದಕ್ಕೆ. ಬಾಯಿ ಮುಚ್ಚಲೇ ಹಾಳಹಳ್ಳಿಯ ಹುಂಬ. ಚೀಲ ಲೇ, ಈ ಹಾದ ಹಡುಕು ಸೋಳ ಕೈ ಚೀಲ. ಚೀಲ, ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತಾಡಬೇಡ ಇನ್ಸ್ಪೆಕ್ಟರ್. ನಮ್ಮ ದೇಶ ಸ್ವತಂತ್ರಕ್ಕಾಗಿ ಹೋರಾಡಿ ಪ್ರಾಣವನ್ನು ಪಣಕ್ಕಿಟ್ಟ ಸಂಗೊಳ್ಳಿ ರಾಯಣ್ಣ ಹುಟ್ಟಿರುವುದು ಇದೇ. ನೂರಾರು ಕೋಟಿ ಭಾರತೀಯರ ಭದ್ರತೆಗಾಗಿ ಕಾರ್ಗಿಲ್ಲಿನಲ್ಲಿ ಹೋರಾಡಿ ಮಡಿದು ಹೋದ ಚೊಳಚಗುಡ್ಡದ ಶಿವಬಸವಂತ ಹುಟ್ಟಿರುವುದು ಇದೇ ಹಳ್ಳಿಯಲ್ಲಿ. ನರೆಗೊಂಡ ಬಂಡಾಯ ರೈತ ಚಳವಳಿಯಲ್ಲಿ ನಿನ್ನಂತ ಬಂಡದ ಗುಂಡಿಗೆ ಬಲೆಯಾದ ಚಿಕ್ಕ ನರಗುಂದ ವೀರಪ್ಪ ಹುಟ್ಟಿರುವುದು ಇದೇ ಹಳ್ಳಿಯಲ್ಲಿ. ನಿನ್ನಂತ ಕುಕ್ಕರ್ಮಿಗಳಿಗೆ ಯಮನಾಗಿ ಬಂದು ನಿಮ್ಮಂತ ಬಂಡನ ಮಕ್ಕಳಿಗೆ ಉಂಡ ಚಂಡಾಡಲು ಪುಂಡನಾಗಿ ಬಂದ ಈ ರವಿರಾಜ ಹುಟ್ಟಿರುವುದು ಇದೇ ಹಳ್ಳಿಯಲ್ಲಿ. ಗೌಡ, ಇಲ್ಲಿ ತೆಗೆದುಕೋ. ಇಲ್ಲಿಗೆ ಮುಗಿಯಿತು ನನ್ನ ನಿನ್ನ ವ್ಯವಹಾರ. ಮತ್ತೇನಾದರೂ ನನ್ನ ಮೇಲೆ ಹಾರಾಡಲು ಬಂದರೆ ಅಲ್ಲಿಗೆ ಆರಂಭವಾಯಿತೆಂದು ತಿಳಿದುಕೋ. ನನ್ನ ನಿನ್ನ ನಡುವೆ ಕ್ರಾಂತಿಯ ಕದನ. ತಾಯಿ ಗಂಡನದ ಮಗನ, ನಾನಿಲ್ಲದ ಸಮಯದಲ್ಲಿ ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಕೆಳಗುವಷ್ಟು ಧೈರ್ಯವಂತನೇ. ಅಣ್ಣ, ಅವನನ್ನು ಕೊಲ್ಲಬೇಡ. ಕೊಂದ್ರೆ ನಿನಗೆ ನನ್ನ ತಂಗಿ, ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ. ಆಣೆ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿ ಮತ್ತೇಕೆ ನಿಲ್ಲಿಸಿದೋ ಹೇಳಿ. ಕೇಳಿ ಅಲ್ಲವೇ ಕೇಳಿ. ನನ್ನ ತಂಗಿ ನನ್ನನ್ನು ತಡೆಯದಿದ್ದರೆ ಈ ಭೂಮಿಗೆ ನಿನ್ನ ರಕ್ತವನ್ನು ಹರಿಸಿ ಶಿವರಿ ಮಾಡಿ ಮಾಡಿ ಬಿಡುತ್ತಿದ್ದೆ ರಕ್ತದ ಕೋಡೆ. ಕೋಡಿ ಹರಿಸುವ ಕಿಲಾಡಿ, ಗೌಡನ ಮುಂದೆ ತೋರಿಸು ಹಾ ನಿನ್ನ ಬಲ್ಲಾಟ. ನನ್ನ ಮುಂದೆ ನಡೆಯಲಾರದು ಚಂಡಸತ್ವದ ಈ ನಿನ್ನ ಪೌರುಷ. ತಂಗಿ, ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರ ಈ ವೀರನ ಗುಂಡಿಗೆಯನ್ನು ನಿಲ್ಲಿಸಿಬಿಟ್ಟೆ. ಯಾಕಮ್ಮ ಈ ನಿನ್ನ ತಡೆಯಾಜ್ಞೆ? ಅಣ್ಣ, ನೀನು ಕೊಲೆಗಾರನಾಗುವುದು ನನಗಿಷ್ಟವೇ ಇಲ್ಲ. ನನ್ನ ತಂಗಿ ನಿನಗೆ ಜೀವದಾನ ಮಾಡಿದ್ದಾಳೆ, ಬದುಕಿಗೂ ಹೋಗು ಮಗನು. ಲೇ ಗರತಿಯರ ಸಹೋದರನೇ, ನೀನು ತಿಳಿದಿರುವ ಈ ಗರತಿಯರು ನಿನಗೂ ಒಂದು ದಿನ ಸೆರಗು ಹಾಸಲು ಬರುತ್ತಾರೆ. ಬಿ ಕೇರ್ಫುಲ್, ಗುಡ್ ಬಾಯ್.